ಕೈಗಳಿಗೆ ಶೋಭೆ ದಾನದಿಂದಲೇ ಹೊರತು ಕಂಕಣದಿಂದಲ್ಲ. ಶರೀರಕ್ಕೆ ಶುದ್ಧಿ ಸ್ನಾನದಿಂದಲೇ ವಿನಃ ಚಂದನ ಲೇಪದಿಂದಲ್ಲ. ಅಂತೆಯೇ ಮನುಷ್ಯನಿಗೆ ತೃಪ್ತಿ ಸನ್ಮಾನದಿಂದಲೇ ವಿನಃ ಭೋಜನದಿಂದಲ್ಲ ಎನ್ನುವುದು ಸುಭಾಷಿತಕಾರ ನುಡಿ. ಶ್ರೀ ಬಬ್ರುಲಿಂಗೇಶ್ವರ ಗೆಳೆಯರ ಬಳಗ ದೇವಗೊಂಡಿ ಇವರು ತಮ್ಮ ಕಲಾ ಸೇವೆಯ ಜೊತೆಗೆ ರಂಗಭೂಮಿ, ದೇಶ ಸೇವೆ, ಕೃಷಿ, ಶಿಕ್ಷಣ, ಸಾಹಿತ್ಯ ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನ ಗುರುತಿಸಿ ಅವರನ್ನ ವೇದಿಕೆಗೆ ಕರೆತಂದು ಸನ್ಮಾನಿಸುತ್ತಾ ಬಂದಿದ್ದಾರೆ. ಈ ಸಂಪ್ರದಾಯವು ಈ ವರ್ಷವೂ ಕೂಡ ಮುಂದುವರಿಯುತ್ತಿದ್ದು, ಭಿನ್ನ ಭಿನ್ನ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹಾಗೂ ತಮ್ಮ ಅಮೂಲ್ಯ ಸೇವೆ ನೀಡಿದ ಸಾಧಕರಿಗೆ ಈಗ ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿರುವ ಗಣ್ಯಮಾನ್ಯರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಮೊದಲನೇದಾಗಿ ಶ್ರೀ ಕಿರಣ್ ಜಟ್ಟಿ ಪಟ್ಗಾರ್, ನಿವೃತ್ತ ಸೈನಿಕರು, ದೇವಗೊಂಡಿ, ಇವರು ದಯವಿಟ್ಟು ವೇದಿಕೆಗೆ ಬರಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಸನ್ಮಾನಿತರೆ, ಭಾರತದ ಬಾವುಟ ಹಾರಾಡುತ್ತಿರುವುದು ಗಾಳಿಯಿಂದಲ್ಲ, ಅದು ನಮ್ಮ ವೀರ ಯೋಧರ ಉಸಿರಿನಿಂದ. 2015ರಿಂದ ಇಲ್ಲಿಯವರೆಗೆ ಇಸ್ರೇಲ್ ಮತ್ತು ಸಿರಿಯಾ ದೇಶಕ್ಕೆ ಸಂಬಂಧಿಸಿದಂತೆ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯ ಸದಸ್ಯರಾಗಿ ಭಾರತದ ಪಂಜಾಬಿನ ಜಲಂಧರ್ನಲ್ಲಿ, ಗುಜರಾತಿನ ಅಹಮದಾಬಾದ್ನಲ್ಲಿ ಮತ್ತು ಜಮ್ಮು ಮತ್ತು ಕಾಶ್ಮೀರದ ಲಡಾಖ್ ಮತ್ತು ಸಿಯಾಚಿನ್ ಗಡಿಯಲ್ಲಿ ಕಣ್ಣವೇ ಮಿಟುಕದೆ ಸದಾ ಜಾಗೃತರಾಗಿ 20ಕ್ಕೂ ಹೆಚ್ಚು ವರ್ಷಗಳ ಕಾಲ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ್ದೀರಿ. ತಮ್ಮ ಪ್ರಾಮಾಣಿಕ, ಸಾಹಸಿ, ದೇಶಭಕ್ತಿ ಮತ್ತು ಸೇವೆಯು ಯುವ ಪೀಳಿಗೆಗೆ ದಾರಿದೀಪವಾಗಿದ್ದು, ತಮ್ಮ ಅನುಪಮ ಸೇವೆ ಮತ್ತು ಸರ್ವಾಂಗೀಣ ಸಾಧನೆಯನ್ನು ಗುರುತಿಸಿ ಶ್ರೀ ಬಬ್ರುಲಿಂಗೇಶ್ವರ ಗೆಳೆಯರ ಬಳಗ ಇವರ 25ನೇ ವರ್ಷದ ಕಾರ್ಯಕ್ರಮದ ಈ ಸುಸಂದರ್ಭದಲ್ಲಿ ತಮ್ಮನ್ನ ಮನಪೂರ್ವಕವಾಗಿ ಅಭಿನಂದಿಸಿ ಸನ್ಮಾನಿಸುತ್ತಿದ್ದೇವೆ. ಶ್ರೀ ಶ್ರೀನಿವಾಸ್ ಗುನುಗ, ನಿವೃತ್ತ ಸೈನಿಕರು, ಹಂದಿಗೋಣ. ಸನ್ಮಾನಿತರೆ, ದೇಶವೆಂಬ ಅರಿಗಿನ ಮನೆಯನ್ನ ಕಾಪಾಡುವ ಶಕ್ತಿ ಮತ್ತು ಯುಕ್ತಿ ತುಂಬಿರುವ ಅಪ್ರತಿಮ ಅರಸರೇ ನಮ್ಮ ಇಂದಿನ ಯೋಧರು. ಶತ್ರುಗಳಿಂದ ಬಂದ ವಿಪತ್ತನ್ನು ಸಮರ್ಥವಾಗಿ ಎದುರಿಸಿ ದೇಶವಾಸಿಗಳಿಗೆ ಒಂದಿಷ್ಟು ಗಾಯವಾಗದಂತೆ ತಮ್ಮನ್ನು ಮಾತೃಭೂಮಿ ಸೇವೆಗಾಗಿ ಸಮರ್ಪಿಸಿಕೊಂಡು ಬಂದವರು ನಮ್ಮ ಹೆಮ್ಮೆಯ ಸೈನಿಕರು. ಭಾರತೀಯ ಸೇನೆಯಲ್ಲಿ 22 ವರ್ಷಗಳ ಕಾಲ ಕಾರ್ಗಿಲ್, ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ಉತ್ತರಾಖಂಡ, ದೆಹಲಿಯ ರಾಷ್ಟ್ರಪತಿ ಭವನ, ಸಿಕ್ಕಿಂ, ವೆಸ್ಟ್ ಬೆಂಗಾಲ್, ರಾಜಸ್ಥಾನ್, ಕೇರಳ, ಪೂನಾ ಮತ್ತು ತಮಿಳುನಾಡುಗಳಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ ತಾವು ತಮ್ಮ ನಿಸ್ವಾರ್ಥ ಮತ್ತು ಅಪ್ರತಿಮ ಸೇವೆಗಾಗಿ ತಮ್ಮ ಸೇವಾವಧಿಯಲ್ಲಿ ಉನ್ನತ ಅಧಿಕಾರಿಗಳ ಪ್ರಶಂಸೆಗೆ ಭಾಜನರಾಗಿದ್ದೀರಿ. ಸೇವಾ ನಿವೃತ್ತಿ ಹೊಂದಿದರೂ ದೇಶ ಸೇವೆಕ್ಕಾಗಿ ಮತ್ತೆ ಸನ್ನದ್ಧರಾಗಿರುವ ತಮ್ಮ ದೇಶಭಕ್ತಿ ಮತ್ತು ಸೇವೆಯು ಯುವ ಪೀಳಿಗೆಗೆ ದಾರಿದೀಪವಾಗಿದ್ದು, ತಮ್ಮ ಅನುಪಮ ಸೇವೆ ಮತ್ತು ಸರ್ವಾಂಗೀಣ ಸಾಧನೆ ಗುರುತಿಸಿ ಶ್ರೀ ಬಬ್ರುಲಿಂಗೇಶ್ವರ ಗೆಳೆಯರ ಬಳಗ ಇವರ 25ನೇ ವರ್ಷದ ಕಾರ್ಯಕ್ರಮದ ಈ ಸುಸಂದರ್ಭದಲ್ಲಿ ತಮ್ಮನ್ನ ಮನಪೂರ್ವಕವಾಗಿ ಅಭಿನಂದಿಸಿ ಸನ್ಮಾನಿಸ್ತಾ ಇದ್ದೇವೆ. ಸನ್ಮಾನವನ್ನ ಸ್ವೀಕರಿಸಿದ ಶ್ರೀ ಕಿರಣ್ ಜಟ್ಟಿ ಪಟ್ಗಾರ್ ಮತ್ತು ಶ್ರೀಮತಿ ಶಿಲ್ಪಾ ಶ್ರೀನಿವಾಸ್ ಗುನುಗ ಅವರಿಗೆ ಧನ್ಯವಾದಗಳು. ಇದೀಗ ಸನ್ಮಾನಗೊಳ್ಳುತ್ತಿರುವಂತಹ ಸನ್ಮಾನಿತರು ಶ್ರೀ ಪಾಂಡುರಂಗ್ ಎಂ ಪಟಗಾರ್, ನಾಟಕ ರಚನೆಕಾರರು ಮತ್ತು ರಂಗ ಕಲಾವಿದರು ಬರ್ಗಿ. ದಯವಿಟ್ಟು ಅವರು ವೇದಿಕೆಗೆ I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it.
I got facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past. And the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages. A vacant, modern kingdom for the taking. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past. And the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages. A vacant, modern kingdom for the taking. Now that I've been put through hell, I never got anyone's help. I had to do it all myself. No, I don't take shit. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. No I don't take shit. I got no love for the fakeness. No I don't take shit. Wanna play tough and wanna hate this, I'll always show you. Wanna play tough and wanna hate this, I'll always show you. I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive
descriptive like an adjective. I got a vendetta against people who patented being negative when you should be getting after it. I got facts over tracks, this and that. Spitting slow, spitting fast, I could roast, I could gas. Think I'm okay at last, but I don't know if that can erase all the past. And the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help, I had to do it all myself. I don't ever slow up, no I don't take shit. ಇವತ್ತಿನ 25ನೇ ವರ್ಷದ ಈಗ ತಾನೇ ಉದ್ಘಾಟನೆಗೊಂಡು ವೇದಿಕೆ ಮೇಲಿದ್ದಂಥ ನಮ್ಮ ಈ ಭಾಗದ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಆತ್ಮೀಯರು ಆದಂಥ ಮಂಜುನಾಥ್ ನಾಯ್ಕ ಅವರೇ, ಹಾಗೂ ಇನ್ನೋರ್ವ ಆತ್ಮೀಯರು, ಸಮಾಜ ಸೇವಕರು ಆದಂಥ ಸಂದೀಪ್ ಪೂಜಾರಿ ಅವರೇ, ಹಾಗೂ ಇನ್ನೋರ್ವ ಆತ್ಮೀಯರು ಆದಂಥ ಗ್ರಾಮ ಪಂಚಾಯತ್ ಸದಸ್ಯರಾದ ಸುರೇಶ್ ಪಟ್ಗಾರ್ ಅವರೇ, ನಮ್ಮ ಅಳವೆ ಕೋಡಿ ಆತ್ಮೀಯರು ಆದಂಥ ದೇವಪ್ಪ ನಾಯ್ಕ ಅವರೇ, ಹಾಗೂ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಗಣಪತಿ ಪಟ್ಗಾರ್ ಅವರೇ, ವೆಂಕಟರಮಣ್ ಪಟ್ಗಾರ್ ಅವರೇ, ಭಾರತಿ ಪಟ್ಗಾರ್ ಅವರೇ, ಪ್ರಮೀಳಾ ನಾಯ್ಕ ಅವರೇ, ಹಾಗೂ ವಿಶೇಷವಾಗಿ ಈ ಒಂದು ವೇದಿಕೆಯಲ್ಲಿ ಸನ್ಮಾನಿತರಾದಂಥ ಎಲ್ಲ ನಮ್ಮ ವಿಶೇಷವಾಗಿ ನಿವೃತ್ತ ಯೋಧರು ಹಾಗೂ ನಾಟಕ ಕಲಾವಿದರೇ, ಭಾಳ ನಮ್ಮೂರಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ 25 ವರ್ಷ ಪೂರ್ತಿಗೊಳ್ಳಿದ್ದಕ್ಕೆ ಸಹಕರಿಸಿದಂಥ ಎಲ್ಲ ಕಲಾಭಿಮಾನಿಗಳೇ, ಊರ ನಾಗರಿಕರೇ, ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ನಾಟಕದ ಬಂಧುಗಳೇ, ನಿರೂಪಣೆ ಮಾಡಿದಂಥ ನನ್ನ ಕ್ಲಾಸ್ಮೇಟ್ ಮಂಜುನಾಥ್ ಅವರೇ, ಭಾಳ ಖುಷಿಯಿಂದ ನಮ್ಮೂರಿನಲ್ಲಿ ಪ್ರತಿ ವರ್ಷ ನಾಟಕದ ಕಾರ್ಯಕ್ರಮ ಭಾಳ ಚೆನ್ನಾಗಿ ಮಾಡ್ತಾ ಬಂದಿದ್ದಾರೆ. ಬರ್ತಾ ಬರ್ತಾ ನೋಡಿ 25 ವರ್ಷ ಪೂರ್ತಿ ಆದ್ದೇ ಗೊತ್ತಾಗಿರಲಿಲ್ಲ. ನಾವೆಲ್ಲ ಇದು ಪ್ರಾರಂಭ ಆದ 2-3 ವರ್ಷದಲ್ಲಿ ಇದ್ವಿ. 1-2 ವರ್ಷದಲ್ಲಿ 3 ವರ್ಷದ ತನಕ ನಾನು ಸಹ ನಾಟಕವನ್ನು ಮಾಡಿದ್ದೆ. ಎಷ್ಟು ಬೇಗ ನಾವೆಲ್ಲ 25 ವರ್ಷವನ್ನು ಕಳೆದುಬಿಟ್ವಿ ಅನ್ನೋದೇ ಭಾಳ ಬೇಜಾರದ ಸಂಗತಿ. ಯಾಕಂತಂದ್ರೆ ಇವತ್ತು ದಿನಗಳು ಕಳೀತವೆ. ನನಗೂ ಈ ಭಾಗದಲ್ಲಿ ನಾನು ನಮ್ಮ ಇವ್ರಿಗೆ ಹೇಳಿದೆ, ನಮ್ಮ ಮಾರುತಿ ನಾಯ್ಕರು, ಈ ಭಾಗದಲ್ಲಿ ಇವತ್ತೆಲ್ಲ ನಾಟಕ ಕಲೆಗಳೇನಾದರೂ ಉಳ್ಕೊಂಡಿದೆ ಅಂತಂದರೆ ನಿಮ್ಮಂಥವರಿಂದ, ನಿಮ್ಮಂಥ ಕಲೆಗಾರರೆಲ್ಲ ಭಾಳ ಶಿಸ್ತುಬದ್ಧವಾಗಿ ನಮ್ಮಲ್ಲಿ ರಿಟೈರ್ಡ್ ಇವರು ಹಾಡಾಡಿದ್ರು. ಇಲ್ಲಿ ವೇದಿಕೆ ಮೇಲೆ ಸನ್ಮಾನಿತರಗೊಂಡಂಥ ಎಲ್ಲ ನಮ್ಮ ಪಾಂಡು ಪಟ್ಗಾರ್ ಅವರೆಲ್ಲ ಭಾಳ ಒಳ್ಳೆ ಕಲಾವಿದರು. ನಮ್ಮೂರಲ್ಲಂತೂ ಸಾಕಷ್ಟು ಜನ, ನಮ್ಮ ಕೃಷ್ಣ ಎಲ್ಲಾದರೂ ಹೋಗ್ತಾರೆ. ಭಾಳ ಚಂದ ನಾಟಕದ ಬಗ್ಗೆ ಅವ್ರಿಗಿರೋ ಆಸಕ್ತಿ ನನಗೆ ಭಾಳ ಖುಷಿ ಅನ್ನಿಸ್ತದೆ. ಅವ್ರಿಗೆ ಎಲ್ಲಿ ನೋಡ್ರು ನಾಟಕ ಹಾಗೆ ಹೀಗೆ ಅನ್ನೋದನ್ನೆಲ್ಲ ಮಾತಾಡ್ತಾ ಇರ್ತಾರೆ. ಆ ರೀತಿ ಕಲೆಗಳು ಇವತ್ತು ಉಳಿಬೇಕಾಗಿದೆ. ಇದೇನಾದರೂ ಉಳಿತದೆ ಅಂತಂದರೆ ನಿಮ್ಮಂಥ ಹಿರಿಯ ಕಲಾವಿದರಿಂದನೇ. ಯಾಕಂದರೆ ಇವತ್ತಿನ ಯುವ ಕಲಾವಿದರಲ್ಲಿ ಆ ಒಂದು ಗಟ್ಟಿತನ ಇಲ್ಲ. ಏನು ಸಂಜಯ್ ಅಣ್ಣ? ಆ ರೀತಿಯ ಒಂದು ನಾವು ನಾಟಕ ಎಲ್ಲ ಅದ್ರ ಬಗ್ಗೆ ಚರ್ಚೆಗಳು ಎಲ್ಲ ಕಡಿಮೆ. ಆ ದಿನ ಪಾರ್ಟ್ ಹಾಕ್ಕೊಂಡು ಪಾರ್ಟ್ ಮಾಡೋದು. ಅದಕ್ಕಿಂತ ಹೆಚ್ಚಾಗಿ ಒಂದು ಶ್ರದ್ಧೆ ಬೇಕು. ಅಂಥ ಶ್ರದ್ಧೆಯನ್ನು ಈ ಒಂದು ನಾಟಕ ಕಲೆ, ಯಕ್ಷಗಾನ ಇರ್ಬೋದು, ಕಲೆ ಇರ್ಬೋದು, ಅಂಥದ್ರಲ್ಲೆಲ್ಲ ನಾವು ರೂಢಿಸ್ಕೊಂಡ್ರೆ ಈ ಊರಿನಲ್ಲೂ ಸಹ ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಉಳಿಬೇಕು. ಅಂದರೆ ಇವತ್ತಿನ ಯುವ ಜನತೆ ಈ ರೀತಿಯ ನಾಟಕ, ಯಕ್ಷಗಾನ, ಸಾಂಸ್ಕೃತಿಕ ಕಲೆಗಳನ್ನು ರೂಢಿಸ್ಕೊಳ್ಳುವಂಥದ್ದನ್ನು ಆಗಬೇಕು. ನಿಜವಾಗ್ಲೂ ಭಾಳ ಈ ನಾಟಕ ಅಂತಂದರೆ, ಸಾಮಾಜಿಕ ನಾಟಕ ಅಂತಂದರೆ ಭಾಳ ಚಂದ ನೋಡೋದಕ್ಕೆಲ್ಲ. ನೋಡಿ ಅಲ್ಲೆಲ್ಲ ಅವರು ಸಂಗೀತ ಇದನ್ನು ಅವರು ಓನ್ ವಯಸ್ಸಲ್ಲಿ ಹೇಳ್ತಾರೆ. ನಾವೆಲ್ಲ ಮೊದಲೇ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ. ಅವರನ್ನೆಲ್ಲ ನೋಡೋದೇ ಅಂದರೆ ಖುಷಿ ಆಗ್ತಿತ್ತು. ಅಂಥ ಒಂದು ಕಲೆ ನಾಟಕದಲ್ಲಿತ್ತು. ಕಥಾನಾಯಕ, ಅಲ್ಲಿ ಖಳನಾಯಕ, ಕಾಮಿಡಿ ಪಾತ್ರ ಬಂತು ಅಂತಂದರೆ ಸಾಕಷ್ಟು ಜನ ನೋಡಿದ್ದೀನಿ. ನಮ್ಮ ಇಜಾಕ್ ಫರ್ನಾಂಡಿಸ್ ಎಲ್ಲ ಭಾಳ ಚೆನ್ನಾಗಿ ಮಾಡ್ತಾಯಿದ್ರಲ್ವ ಮಾರುತಣ್ಣ? ಭಾಳ ಚೆಂದಾಗಿ ಇಲ್ಲಿ ನಮ್ಮೂರಲ್ಲೂ ಇದ್ದಾರೆ, ಎಲ್ಲ ಕಡೆಯೂ
ಸಾಕಷ್ಟು ಜನ ನೀವು ಒಬ್ಬೊಬ್ಬರಲ್ಲ ತುಂಬ ಜನ ನಾಟಕದ ಕಲೆ ಭಾಳ ಮೈಗೆ ರೂಢಿಸ್ಕೊಂಡಿದ್ರು. ಇವತ್ತು ನನಗೆ ನಮ್ಮ ಮಾರುತಿ ಅಣ್ಣನ ವಿಚಾರ ಹೇಳಲೇಬೇಕಾಗ್ತದೆ. ಅವ್ರು ಹಾಡ್ತಾ ಇದ್ದಾಗ ನನಗೂ ಒಂಥರ ರೋಮಾಂಚನ ಆಗ್ತದೆ. ಬಟ್ ಇವತ್ತು ಅಂಥ ಕಲೆಯನ್ನೆಲ್ಲ ಕಲೆಗಾರರನ್ನೆಲ್ಲ ನಾವು ಎತ್ತರಕ್ಕೆ ತಗೊಂಡು ಹೋಗುವಲ್ಲಿ ಎಲ್ಲೋ ಒಂದು ಕಡೆಗೆ ನಾವೆಲ್ಲ ವಿಫಲರಾಗಿದ್ದೇವೆ. ಯಾಕಂದರೆ ಅಂಥ ಕಲೆಗಾರರು ಇವತ್ತು ಸಾಕಷ್ಟು ಜನ ನಾಟಕದಲ್ಲಿ ಇದ್ದಂಥವ್ರನ್ನೆಲ್ಲ ನಾವೆಲ್ಲ ಎಲ್ಲೋ ಎತ್ತರಕ್ಕೆ ತಗೊಂಡು ಹೋಗಿ ಅವರನ್ನು ಬೆಳೆಸ್ಬೋದಿತ್ತು. ಅಂಥ ಒಂದು ಕಲೆಯನ್ನು ಇದ್ದವರನ್ನು ನಮ್ಮ ಜಿಲ್ಲೆಯಲ್ಲಿ ಬೆಳೆಸಿದರೆ ಇವತ್ತು ದಕ್ಷಿಣ ಕನ್ನಡಕ್ಕೆ ಹೋದರೆ ಅಲ್ಲೆಲ್ಲ ಕಲೆಗಾರರನ್ನು ಭಾಳ ಗೌರವಯುತವಾಗಿ ಕುಳಿಸ್ಬಿಟ್ಟು ಗೌರವಯುತವಾಗಿ ಕಾಣ್ತಾರೆ. ಇಲ್ಲೂ ಕಾಣ್ತಾರೆ, ಆದರೆ ಅಷ್ಟೊಂದು ಕಾಣೋದಿಲ್ಲ. ಮುಂದಿನ ದಿನಗಳಲ್ಲಿ ಆ ರೀತಿಯ ನಾಟಕ ಇರ್ಬೋದು, ಯಕ್ಷಗಾನ ಇರ್ಬೋದು, ಇಂಥ ಕಲೆಗಳನ್ನು ಹಾಗೆ ಸಂಗೀತ, ಈ ಥರದ ಡ್ರಾಮಾ ಸೆಟ್ಟು, ಮೇಕಪ್ಪು, ಅಲ್ಲಿ ಮೇಕಪ್ ಎಲ್ಲ ಮಾಡ್ತಾಯಿದ್ರು. ಅಂಥವರೆಲ್ಲ ಇರೋದ್ರಿಂದನೇ ಇವತ್ತು ನಾಟಕಗಳು ಉಳಿದಾವೆ. ಯಾಕಂದರೆ ಅವ್ರಿಗೂ ಸಹ ಅಂಥ ಒಂದು ಕಲೆ ಉಳಿಬೇಕು ಅಂದರೆ ಅವ್ರ ಬದುಕನ್ನು ಸಹ ಇದರಿಂದನೇ ಕಟ್ಕೊಂಡಿದ್ದಾರೆ. ಇಂಥ ಕಲೆಗಳನ್ನು ನಶಿಸಿ ಹೋಗುವಲ್ಲಿ ಬಹಳ ನೀವೆಲ್ಲ ಉಳಿಸ್ಕೊಳ್ಳುವಂಥ ಪ್ರಯತ್ನ ಭಾಳ ಗಟ್ಟಿಯಾಗಿ ಮಾಡ್ತಾಯಿದ್ರಿ. ಇವತ್ತು ನಾಟಕಕ್ಕೆಲ್ಲ ನಮ್ಮ ಕೃಷ್ಣಣ್ಣ, ನಮ್ಮ ಪರಮೇಶ್ವರನ್ನೆಲ್ಲ ಕೇಳಿದೆ, ಭಾಳ ಖರ್ಚು ಬರ್ತದೆ. ಈಗ ಮೊದಲೆಲ್ಲ ಆದರೆ ಒಂದು 10-15 ಸಾವಿರದಲ್ಲಿ ಮುಗಿಸೋಕಾತಿತ್ತು. ಈಗ ಲಕ್ಷಾಂತರ ರೂಪಾಯಿ ಖರ್ಚು ಬರ್ತದೆ. ಅದಕ್ಕೋಸ್ಕರನೂ ಸ್ವಲ್ಪ ಹಿಂದೇಟು ಹಾಕ್ತಾರೆ. ಆದರೆ ಇವತ್ತೆಲ್ಲ ನಮ್ಮ ವೇದಿಕೆ ಮೇಲೆ ಇದ್ದಂಥವರು ಎಲ್ಲ ಒಳ್ಳೆ ಇದಿದ್ದಾರೆ, ಸಪೋರ್ಟ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಕಲೆ 25 ವರ್ಷಕ್ಕೆ ಸುಸ್ತಾಗಬೇಡಿ. ಯಾಕಂದರೆ ಭಾಳ ಏನಾಗ್ತದೆ, 25 ವರ್ಷ ಸಾಕು ಮುಗಿಸ್ಬಿಡುವ, ಮತ್ತು ಯಾರು ಮುಂದಾಗೋರು ಹೇಳೋದೆಲ್ಲ ಆಗ್ತದೆ. ಎಲ್ಲರಿಗೂ ಅದು ಆಗೋದು ಸಾಕು, ದೊಡ್ಡ ಸಾಹಸ ಅಂಥೇಳಿ ಭಾಳ ಕಷ್ಟ ಇದೆ. ನಮ್ಮ ಊರಿನವ್ರಿಗೂ ನಾನು ಹೇಳ್ತೇನೆ, ನಾವು ಕೈಯಲ್ಲಾದ್ದನ್ನು ಮಾಡ್ತೇವೆ, ನೀವು ಉಳಿಸ್ಕೊಂಡು ಹೋಗಿ. ಎಂತಕ್ಕಂದರೆ ಈ ಊರಿನಲ್ಲಿ ಏನಾದರೂ ಒಂದು ಹೆಸರು ಬರಬೇಕು ಅಂತಂದರೆ ಯಾವುದೇ ಮೊಬೈಲ್ ನೋಡೋದ್ರಿಂದ ಹೆಸರು ಬರೋದಿಲ್ಲ, ಯಾವುದೇ ಎಲ್ಲ. ಈ ಥರದ ದೇವಗುಂಡಿ ಊರಿನಲ್ಲಿ ನಾಟಕ ಅಂತಂದರೆ ಎಲ್ಲ ಕಡೆ ಸುದ್ದಿ ಆಗಿರ್ತಿತ್ತು. ಮೊದಲೆಲ್ಲ ನಾಟಕ ಅಂತಂದ್ರೆ ಒಂದು ವಾರದಿಂದ ಎಲ್ಲ ನೆಂಟರು ಬರ್ತಿದ್ರು. ಆ ರೀತಿಯಲ್ಲಿ ಕಲೆಯನ್ನು ಉಳಿಸುವತ್ತ ಕಲಾಭಿಮಾನಿಗಳು ಪ್ರೋತ್ಸಾಹ ಕೊಡಬೇಕು. ಹಾಗೂ ಕಲೆ ಉಳಿಸ್ಲಿಕ್ಕೆ ನಿಮ್ಮ ಅಲ್ಲಿ ಏನೇನು ಪ್ರಯತ್ನ ಇದೆ ಅಂಥದ್ದನ್ನೆಲ್ಲ ಮಾಡಿ ಬಹಳ ಈ ಒಂದು ವೇದಿಕೆಯಲ್ಲಿ ಚಂದವಾಗಿ ಈ ಮುಂದಿನ ಒಂದು ಭಾಗದಲ್ಲಿ ಇದು ಮಾಡಲಿ. ನಾನು ಸಹ ನಮ್ಮ ಸ್ನೇಹಿತರಾದಂಥ ಸೂರಜ್ ನಾಯ್ಕರು ಬರ್ತೀನಿ ಅಂತ ಹೇಳಿದ್ದಾರೆ. ಮಂಜುನಾಥ್ ನಾಯ್ಕರು ಅವರು ನಮ್ಮ ಕಾಂಗ್ರೆಸ್ ಮುಖಂಡರು, ಅವರು ಈಗ ಬರ್ತಾರೆ. ನಮ್ಮ ಪ್ರದೀಪ್ ನಾಯ್ಕರು ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಎಲ್ಲ ಅವ್ರಿಗೆ ಹೇಳಿದ್ದೇನೆ, ಯಾಕಂದ್ರೆ ಬೇರೆ ಬೇರೆ ಕಡೆ ಕಾರ್ಯಕ್ರಮ ನಾನು ಹೋಗಬೇಕಿತ್ತು, ಅನಿವಾರ್ಯ ಕಾರಣದಿಂದ ಹೋಗಲಿಲ್ಲ. ನಮ್ಮೂರಲ್ಲಿ ಕಾರ್ಯಕ್ರಮ ಇದೆ, ನಾವು ಇರಬೇಕು ಅಂಥೇಳಿ ಭಾಳ ಖುಷಿ ಆಯಿತು. ಇನ್ನೇನು ಹೆಚ್ಚಿನದಾಗಿ ನಮ್ಮೂರಲ್ಲಿ ಹೇಳಬೇಕಾಗಿಲ್ಲ. ಈ ಕಲೆಯನ್ನು ನಮ್ಮೆಲ್ಲ ಯುವಕರು ಇನ್ನಷ್ಟು ಮೈಗೆ ರೂಢಿಸ್ಕೊಂಡು ಈ ಕಲೆಯ ಆರಾಧನೆಯನ್ನು ಮಾಡಿದಾಗ ಇನ್ನಷ್ಟು ನಿಮಗೆ ಮನಸ್ಸಿಗೆ ನೆಮ್ಮದಿ ನೀಡ್ತದೆ. ಭಾಳ ನಮ್ಮ ಯಾರ್ಯಾರು ಕಲಾವಿದರಿದ್ದಾರೆ, ನೀವೇನು ಮಾತಾಡಬೇಕೊಳ್ಳಿಲ್ಲ, ಒಂದೆರಡು ನಮ್ಮ ಪಾಂಡು ಪಟಗಾರರು ಯಾರು ಒಂದೆರಡು ನಿಮ್ಮ ಕಲೆ ಪ್ರತಿಭೆಯನ್ನು ತೋರಿಸಿ ಒಂದೆರಡು ಮಾತಾಡಿ ಅಂಥೇಳಿ ನನಗೆ ಅವಕಾಶ ಕೊಟ್ಟು ಇದಕ್ಕೆ ಬಬ್ರುಲಿಂಗೇಶ್ವರ ಗೆಳೆಯರ ಬಳಗ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ. ಶ್ರದ್ಧೆಯಿಂದ ಲಲಿತ ಕಲೆಗಳನ್ನು ಆಸ್ವಾದಿಸಿ ನಾಟಕ ಕಲೆಯನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕು. ನಾಟಕ ಕಲಾವಿದರನ್ನು ಗುರುತಿಸುವ ಗೌರವಿಸುವ ಕೆಲಸವಾಗಬೇಕು. ಕಲೆಯನ್ನು ಉಳಿಸಿ ಬೆಳೆಸಲು ಕರೆ ಕೊಟ್ಟಂತಹ ಶ್ರೀ ಭಾಸ್ಕರ್ ಗಿ ಪಟ್ಕಾರ್ ಅವರಿಗೆ ಧನ್ಯವಾದಗಳು.